ಇಲ್ಲ ಕಾಣಿಸ್ತಾ ಇದೆಯಾ ಏನಾದರೂ ಅಥವಾ ಫುಲ್ ಫಾಗ ಆಗಿದೆ ವೇಟ್ ಮಾಡಿ ಫುಲ್ ಜಾತ್ರೆ ಆಗ್ಬಿಟ್ಟಿತ್ತಲ್ಲ ಇವತ್ತು ಜೊತೆಗೆ ಎರಡು ರೈಡ್ ಅಷ್ಟು ಮುಂಚೆ ಒಳ್ಳೆ ರೂಟಾಗ ಹತ್ರ ಕೊಡು ಕೇಶವಪುರ ಅಂತ ಫಸ್ಟ್ ಬಟ್ಟಮಲ್ಲಪ್ಪ ದಾಟಿ ಅಲ್ಲಿ HR ದಯಾನಂದ ಅಂತ ಹಾಕಿದಾರಲ್ಲ. ಹಾಂ ಹಾಂ ಆಯಿತು ನಿಮ್ಮದು ಹಲೋ ಶುಭ ಮುಂಜಾನೆ ಗುಡ್ ಮಾರ್ನಿಂಗ್ ಎವ್ರಿವನ್. ಫೈನಲಿ ಈ ಚಳಿಲಿ ಹೇಳಕ್ಕೆ ಮನಸ್ಸಿರಲಿಲ್ಲ ಬಟ್ ಇನ್ನೂ ಲೇಟ್ ಆಗಿಬಿಟ್ರೆ ಇಟ್ಸ್ ಇಂಪಾಸಿಬಲ್ ಟು ಸಿ ಜೋಗ್ ಫಾಲ್ಸ್ ಅಂತ somehow I dragged myself and ಜೋಗ ಕಡೆ ಹೊರಟಿದ್ದೀನಿ ಈಗ. ಸೊ ದ ಪ್ಲಾನ್ ಇಲ್ಲಿಂದ ಜೋಗ ನೋಡಿಕೊಂಡು ಮಧ್ಯದಲ್ಲಿ ಒಂದು ಬ್ರಿಡ್ಜ್ ಉಂಟು, ಬ್ರಿಡ್ಜ್ ನೋಡಿಕೊಂಡು ಅಲ್ಲಿಂದ ಸೀದಾ ಆಗುಂಬೆ ಟು ಕುದುರೆಮುಖ. ಇಲ್ಲಿ ಮಳೆ ಬಂದಾಗ ನಿಂತು ಮಳೆ ಬಂದು ನಿಂತಿದೆ. ಸೊ ನಮಗಿನ್ನ 2 ಅವರ್ ಟೈಮ್ ಇರೋದ್ರಿಂದ ನೋ ಹರಿ ಬರಿ ಆರಾಮಾಗಿ ನಿಧಾನಕ್ಕೆ ಹೋಗಿ ನಿಧಾನಕ್ಕೆ ನೋಡಿಕೊಂಡು ಅರೌಂಡ್ 9 o'clock ಕೊಟ್ಟಿರ್ತೀನಿ. If you can see there, ಮಲಬಾರ್ ಹಾರ್ನ್ಬಿಲ್ ಮತ್ತು ಗೋಲ್ಡನ್ ಫ್ಲೇಮ್ ಬ್ಯಾಕ್ ವುಡ್ಪೆಕರ್ ಅಲ್ಲೇ ಇದೆ. ವಿಲ್ ಟ್ರೈ ಟು ಗೋ ಸ್ವಲ್ಪ ಹತ್ತಿರ. Look at that. 2 ಗೋಲ್ಡನ್ ಫ್ಲೇಮ್ ಬ್ಯಾಕ್ ವುಡ್ಪೆಕರ್ ಮತ್ತು 2 ಮಲಬಾರ್ ಹಾರ್ನ್ಬಿಲ್. ವಾವ್, ಸರ್ ಓಪನ್ ಉಂಟಾ? ಹೋಗ್ಬೋದಲ್ಲ ಬೈಕಲ್ಲಿ? ಎಲ್ಲಿವರೆಗೂ ಹೋಗ್ಬೋದು? ₹30 ಟಿಕೆಟ್ ಇದೆ. ಹಾಂ, ಇದು ಸ್ಕ್ಯಾನರ್ ಏನಾದರೂ ಇದೆಯಾ? ಇಲ್ಲ ಮೇಡಮ್, ಕ್ಯಾಶ್ ಮಾತ್ರ. ಲಕ್ಕಿಲಿ ತೊಗೊಂಬಂದಿದ್ದೀನಿ ಬಟ್ ಚೇಂಜ್ ಇಲ್ಲ. ಕಾಣಿಸ್ತಾ ಇದೆಯಾ ಏನಾದರೂ ಅಥವಾ ಫುಲ್ ಫಾಗ ಆಗಿದೆ ವೇಟ್ ಮಾಡಿ. ಯಾವ ಊರು ಮೇಡಮ್? ಬೆಂಗಳೂರು. ಆಕ್ಚುಲಿ ಸಕಲೇಶ್ಪುರ ಇರೋದು ಬೆಂಗಳೂರಲ್ಲಿ. ಬೆಂಗಳೂರಿಂದ ಬೈಕ್ ಕೊಡ್ಕೊಂಡು ಹಾಂ, ನಿನ್ನೆ ಬಂದೆ ಇಲ್ಲಿ ಫುಲ್ ಜಾತ್ರೆ ಆಗ್ಬಿಟ್ಟಿತ್ತಲ್ಲ, ಇವತ್ತು ಜಾತ್ರೆನೇ, ಅದಕ್ಕೆ ಬೇಗ ಬಂದೆ. ಸರ್ ಪಾರ್ಕಿಂಗ್ ಎಲ್ಲಿ? ಇದು ಎಂಟ್ರಿ ಈ ಕಡೆನಾ? ರೋಡ್ ಅದು ಅಲ್ಲಿ ಹಾಕಿ ಇಲ್ಲಿ ಬರಬೇಕಾ? ಇಲ್ಲಿ ಹೋಗೋಕ್ಕಾಗಲ್ವಾ?
God. What a timing, what a timing. Okay, I think she didn't want to come out yet. Let's wait for some more time. ಕರ್ನಾಟಕದ್ದು ಪ್ರೈಡ್ ದ ಗ್ರೇಟ್ ಜೋಗ್ ಫಾಲ್ಸ್. ಸೊ ಆ್ಯಕ್ಚುಲಿ ಇನ್ನು ಅಲ್ಲಿ ಶರಾವತಿ ಬ್ಯಾಕ್ ವಾಟರ್ಸಲ್ಲಿ ನೀರು ಬಿಟ್ಟಾಗ ಇಲ್ಲಿ ಎಲ್ಲೆಲ್ಲಿ ಸಾಧ್ಯ ಇದೆಯೋ ಎಲ್ಲ ಕಡೆಯಿಂದನೂ ನೀರು ಇಳಿಯುತ್ತಂತೆ. ನಾನು ಕಂಟಿನ್ಯೂಸ್ ಆಗಿ 4 ವರ್ಷದಿಂದ ಬರ್ತಾ ಇದ್ದೀನಿ, ಬಟ್ ಐ ನೆವರ್ ಗೆಟ್ ಟು ಸಿ ದ್ಯಾಟ್. ಲೆಟ್ಸ್ ಸಿ, ಮೇ ಬಿ ನೆಕ್ಸ್ಟ್ ಇಯರ್. ರೇಟಾ 4.5. ಓಕೆ, ಕಂಟಿನ್ಯೂ ಮಾಡಿ ಹಾಡು. ಇಲ್ಲ ನಾಡಲ್ಲಿ ನೋಡೋಣ, ರೆಕಾರ್ಡ್ ಮಾಡ್ತೀನಿ ನಾನು. ಆವಾಗಲೇ ಹೇಳ್ತಿದ್ರಲ್ಲ, ಅವ್ರಿಗೆ ಹೇಳ್ತಿದ್ದೀನಿ ಹಾಡು ಹೇಳಿ ಅಂತ. ಓಕೆ, ಓಕೆ, ಜೋಗ ಮುಗೀತಿವಾಗ ಆಗುಂಬೆ ಕಾಲೇಜ್. ಮುಂಚೆ ನೋಡಿ ಅಲ್ಲಿ ಹೆಂಗೆ ನಿಂತಿದ್ದಾಳೆ. ಗೋಪ್ರೋ ಅಲ್ಲಿದೆ. ರ್ಯಾಂಪ್ ವಾಕ್ ಮಾಡ್ತಿದ್ದೀರಲ್ಲ, ಮಾಡಿ, ಕಂಟಿನ್ಯೂ ಮಾಡಿ. ಚೇಸಿಂಗ್ ರೋಡ್ಸ್.
recording you. My new young followers. Bye bye. Bye bye. See you. Bye bye. Say thank you. ಶರಾವತಿ ನದಿ. Look at that. ಸರ್ ಇದು ಹುಂಚೆ ಹೋಗುತ್ತಲ್ಲ, ಹುಂಚ ಹುಂಚ. ಹಾಂ ಹೌದು, ಮುಂಚೆಗೆ ಒಳ ರೂಟರ ಹತ್ತಿರ ಇದೆ. ರೂಟ್ ಕೇಳ್ಕೊಂತ ಹೋಗ್ಬೇಕು. ಇಲ್ಲಿ ಹೊಸನರ ಹೋಗಿ ಕರ್ಕೋಬೇಕು. ಹುಂಚೆ ಅಂದರೆ ಇಲ್ಲಿಂದ ಕೇಶವಪುರ ಅಂತ ಸಿಗುತ್ತೆ. ಕೇಶವಪುರದಿಂದ ಕೋಡೂರು, ಕೋಡೂರಿಂದ ಮತ್ತೆ ಒಂದು ಚೂರು ಮುಂದೆ ಹೋಗಿ ಮತ್ತೆ ಲೆಫ್ಟ್ ಕಟ್ಟಿದ್ರೆ ಸುಮಾರು ಕಿಲೋಮೀಟರ್ ಉಳಿತದೆ. ಕೇಳ್ಕೊಂತ ಹೋಗ್ಬೇಕು. ಸರಿ ಸರ್, ಕೋಡೂರು ಅಂತಲ್ವಾ? ಕೋಡೂರು. ಕೇಶವಪುರ ಅಂತ ಫಸ್ಟ್ ಬಟ್ಟಮಲ್ಲಪ್ಪ ದಾಟಿ ಕೇಶವಪುರ ಲೆಫ್ಟಿಗೆ. ಸರಿ, ಥ್ಯಾಂಕ್ ಯು. ರೋಡ್ ಇಷ್ಟ ತನಕ ತುಂಬ ಚೆನ್ನಾಗಿತ್ತು. ಎಲ್ಲ ಸ್ವಲ್ಪ ಕಾಲಾಗಿರೋಂಗಿದೆ. ಸುತ್ತಮುತ್ತ ಕಾಡಿನ ಮಧ್ಯ ಅಲ್ಲೊಂದು ಮನೆ ಇದೆ. ಇಲ್ಲಿ ಬಸ್ ಫೆಸಿಲಿಟಿ ಇದೆಯೋ ಏನು ಕತೆ ಅಂತ ಗೊತ್ತಾಗ್ತಾ ಇಲ್ಲ. ಜನ ಹೇಗಾದರೂ ಇರ್ತಾರಪ್ಪ ಇಲ್ಲಿ. ಓ ಮೈ ಗಾಡ್. ಇದು ನೋಡ್ತಾ ಇದ್ದೀವಲ್ಲ ನಾವು, ಇದೆಲ್ಲ ಅಡಿಕೆ ಮರಗಳು. ಸೊ ಐ ಥಿಂಕ್ ಇಲ್ಲಿದು ಮೇನ್ ಕ್ರಾಪ್ ಬಂದು ಅಡಿಕೆ. ನಾನು ಹುಂಚದ ಹತ್ತತ್ರನೇ ಇದ್ದೀನಿ. ಎಲ್ಲೋ 14 ಕಿಲೋಮೀಟರ್ಸ್ ತೋರಿಸ್ತಾ ಇದೆ. ಸ್ಕೂಲ್ ನೋಡಿ ಹೇಗಿದೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಿದ್ದಗಿರಿ. ಇದೆಲ್ಲ ಸ್ಕೂಲ್ಗಳೆಲ್ಲ ನೋಡಿದರೆ ನನಗೇನು ನೆನಪಾಗುತ್ತೆ ಅಂದರೆ ನಮ್ಮ ಸ್ಕೂಲು. ನಮಗೆಲ್ಲ ಸಮ್ಮರಿಗೆ ರಜಾ ಸಿಗೋದು. ಸಮ್ಮರಲ್ಲಿ ಸ್ಕೂಲ್ ಶುರುವಾಗ್ತಾ ಇದ್ದ ಹಾಗೇನೆ ನೆಕ್ಸ್ಟ್ ಮಳೆಗಾಲ ಶುರುವಾಗೋದು. ಸೊ ಜೋರು ಮಳೆಗೆ ಅಂತ ರಜಾ ಸಿಗೋದು. ಅದಾದಮೇಲೆ ದಸರಾ ಬರೋದು, ದಸರಾಗೆ ರಜಾ ಸಿಗೋದು. ಅಲ್ಲಿಂದ ನೆಕ್ಸ್ಟು ಕ್ರಿಸ್ಮಸ್ಸಿಗೆ ರಜಾ ಸಿಗೋದು. ಸೊ ಲಕ್ಕಿ ಒನ್ಸ್ ನಾವುಗಳು. ದಿಸ್ ಈಸ್ ಮುತ್ತಿನಕೆರೆ. ಅಲ್ಲಿ ಮೇಲ್ಗಡೆ ಕಾಣ್ತಾ ಇದೆಯಲ್ಲ, ಅದು ಗುಡ್ಡದ ಬಸ್ದಿ. ಅದು ಅಲ್ಲಿ ಐ ಡೋಂಟ್ ನೋ ಇಫ್ ಯು ಕ್ಯಾನ್ ಸಿ, ಅಲ್ಲಿ ಹಿಂದೆ ಒಂದು ದೊಡ್ಡದು ಬುದ್ಧಾದು ಸ್ಟ್ಯಾಚು ಇದೆ. ಸೊ ಇಲ್ಲಿ ತುಂಬ ಜನ ಜೈನ್ ಫಾಲೋವರ್ಸ್ ಇದ್ದಾರೆ. ಹಾಗಾಗಿ ಇಲ್ಲಿ ಇದೆಲ್ಲ ಅವರೇ ಮೇಂಟೈನ್ ಮಾಡಿರೋದು. ಅಲ್ಲಿ ಬಂದು ನಾವು ಯಾವಾಗಲೂ ದಿನಕ್ಕೆ 4 ವಿಸಿಟ್ ಇರೋದು. ಅಲ್ಲಿ ಬಂದು ಅಲ್ಲಿ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಅದು ಅಲ್ಲಿ ಆ ಕಡೆ ಒಂದು ಈ ಕಡೆ ಒಂದು ಇದು, ಅದ್ರ ಮೇಲೆ ಕೂತ್ಕೊಳ್ಳೋಕ್ಕೆ ಜಗಳ ಮಾಡ್ತಾ ಇದ್ವಿ ಎಲ್ಲರೂ. ಇವತ್ತು ನಾನು ಕೂರೋದು ಅಂತ. ಆಮೇಲೆ ಇಲ್ಲೇನು ಕಟ್ಟೆ ಇದೆಯಲ್ಲ, ಈ ಕಟ್ಟೆ ಒಂಥರ ನಮಗೆ ಹರಟೆ ಹೊಡೆಯೋ ಜಾಗ ಇದು. ನಾನು, ಮೃಣ್ಮಯಿ, ವಸಿಷ್ಠ, ದರ್ಶನ್ ಎಲ್ಲ ಜಗಳ ಆಡಿದ್ರು ಇಲ್ಲೇ ಬಂದು ಕೂತ್ಕೊತಾ ಇದ್ವಿ. ಜಗಳ ಆಡೋಕ್ಕೂ ಇಲ್ಲೇ ಬಂದು ಕೂತ್ಕೊತಾ ಇದ್ವಿ. ಮನೇಲೇನಾದರೂ
ಜಗಳ ಆಡಿದರೆ ಬರ್ತಾಯಿದ್ವಿ ಇಲ್ಲೇ. ಅದೆಷ್ಟು ನಗು, ಅದೆಷ್ಟು ಮೆಮೊರೀಸ್ ಇಲ್ಲೆಲ್ಲ. ನಾವು ಕುತ್ಕೋತಿದ್ದು ಸಿಂಹ ಎಲ್ಲ ಹೊಡೆದೋಗ್ಬಿಟ್ಟಿದೆ. ಓಯ್ ನಾನು ಒಳಗಡೆ ಹೋಗಲಿಲ್ಲ. ಯಾಕೆ ಅಂತಂದರೆ ಶೂಸ್ ಎಲ್ಲ ತೆಗಿಬೇಕಂತೆ. ಸೊ ಹೀಗೆ ಒಂದು ರೌಂಡ್ ಹಾಕಿ, ಇಲ್ಲ ಆ್ಯಕ್ಚುಲಿ ಆನೆ ಸಾಕೋ ಜಾಗ ಇತ್ತು, ಅದನ್ನ ತೆಗೆದುಬಿಟ್ಟಿದ್ದಾರೆ. ಇಲ್ಲೆಲ್ಲ ಅಂಗಡಿ ಇದೆಯಲ್ಲ, ಇದೆಲ್ಲ ಅವಾಗಿನಿಂದನೂ ಇದೆ. ನಾವಿಲ್ಲಿ ಐಸ್ ಕ್ಯಾಂಡಿ ಅದನ್ನೆಲ್ಲ ತಿನ್ನಕ್ಕೆ ಬರ್ತಾಯಿದ್ವಿ. ಇಲ್ಲೊಂದು ಬಸ್ ಸ್ಟ್ಯಾಂಡ್ ಇತ್ತು, ಅದನ್ನು ಹೊಡೆದಾಕ್ಬಿಟ್ಟಿದ್ದಾರೆ. ಇದೇ ನಮ್ಮನೆ. ಅಯ್ಯಯ್ಯೋ ಹೇಗಾಗ್ಬಿಟ್ಟಿದೆ. ನಮ್ಮ ಮಾವ ತೀರ್ಕೊಂಡಾದ್ಮೇಲೆ ಇಲ್ಲಿ ಯಾರೂ ನೋಡ್ಕೊಳ್ಳೋರೇನೇ ಇಲ್ಲ. ಅಲ್ಲಿ HR ದಯಾನಂದ ಅಂತ ಹಾಕಿದಾರಲ್ಲ, ಅದು ನಮ್ಮ ಮಾವನ ಹೆಸರು. ಇಲ್ಲಿ ಆ್ಯಕ್ಚುಲಿ ಒಳಗಡೆ ಹೋಗೋಕ್ಕೆ ದಾರಿ ಇತ್ತು, ಅದನ್ನು ಬಂದ್ ಮಾಡಿಬಿಟ್ಟಿದ್ದೀರಿ. ಇದು ಇನ್ನೊಬ್ಬರ ಅಜ್ಜಿ ಮನೆ ಇದಾರ, ನೋಡೋಣ. ಹಿಂಗೆ ಹೋಗಿ ಕೆಳಗೆ ಹೋಗಿ ಬರ್ತೀರಿ ಬಿಟ್ಟು ಹಾಂ ಕೆಳ ಸರ್ಕಲ್ಲಿ ಹೋಗಿ ಬರ್ತೀವಿ. ಅಲ್ಲ, ನೆಕ್ಸ್ಟ್ ಆಗೊಂಬೇಗ ನೋಡ್ಕೋಬೇಕಲ್ಲ. ಬರಲ್ಲ ಹಂಗಾದ್ರೆ, ಹುಷಾರು. ಹಾಂ ಹಾಂ ಪಾಪಡಿ ಮನೇಲಿದ್ರು, ಹಾಂ ಅವಳು ಇರೋ ಊರ್ಲೇ ಇದ್ಲು. ಅವಳು ಹಾಂ ಅವ್ರು ಈಗ ಬಂದ್ಯಾರ. ಅವರು ಓ ಅಪರೂಪ ದರ್ಶನ. ಬರ್ತೀನಿ. ಈ ಗಣಪತಿ ದೇವಸ್ಥಾನದಲ್ಲೇ ನಮ್ಮ ತಾತ ಪೂಜೆ ಮಾಡ್ತಾ ಇದ್ದಿದ್ದು. ದಿನ ಕಲಸ ಕರೆಯೋಗೋಸ್ಕರ ಇಲ್ಲಿಗೆ ಓಡಿ ಬರ್ತಾಯಿದ್ವಿ.
ಹಳೆ ನೆನಪು ಅನ್ನೋದು ಪ್ರತಿಯೊಬ್ಬ ಮನುಷ್ಯಂಗೂ ಎಷ್ಟು ಮುಖ್ಯ ಅಂತ ಅನ್ನೋಕ್ಕೆ ಐ ಥಿಂಕ್ ಈ ವಿಡಿಯೋನೇ ಸಾಕ್ಷಿ. ಸೊ ನಂದು ಹುಂಚಾಗೆ ಹೋಗಿದ್ನಲ್ಲ, ಸೊ ನಾನು ಒಂಥರ ಹುಟ್ಟಿ ಬೆಳೆದಿದ್ದೂರು ಅಂತಲೇ ಹೇಳ್ಬೋದು. ಸೊ ಪ್ರತಿ ವರ್ಷನೂ ನಮ್ಮದೇನು ಬೇಸಿಗೆ ರಜಾ ಅಂತ ಬರುತ್ತಲ್ಲ, ಆವಾಗ ನಾವು ಮಿಸ್ ಇಲ್ದಲೇನೆ ಈ ಊರಿಗೆ ಹೋಗ್ತಾ ಇದ್ವಿ. ಸೊ ಅಜ್ಜಿದ ನೆನಪೇ ಇರಲಿಲ್ಲ, ಬಟ್ ತಾತ ಇದ್ದಾಗ ಪ್ರತಿ ವರ್ಷ ಹೋಗ್ತಿದ್ವಿ. ಆಮೇಲೆ ಅತ್ತೆ ಮಾವ ಇದ್ರು ಅಲ್ಲಿ, ಬಟ್ ಇವಾಗ ಅನ್ಫಾರ್ಚುನೇಟ್ಲಿ ಯಾರೂ ಇಲ್ಲ. ಸೊ ಹಾಗಾಗಿ ದಿನಗಳು ಹೋಗ್ತಾ ಇದ್ದಂಗೆ ಸಂಬಂಧ ಅನ್ನೋದೇನಿದೆ ಅಲ್ಲ, ಅದು ಸ್ವಲ್ಪ ದೂರ ಆಗ್ತಾ ಹೋಯಿತು. ಬಟ್ ನಾನು ಈ ಸಲ ಜೋಗ್ ಮತ್ತು ಆಗುಂಬೆ ಹೋಗಬೇಕಾದ್ರೆ ಐ ಜಸ್ಟ್ ವಾಂಟೆಡ್ ಟು ಮೇಕ್ ಶ್ಯೂರ್ ಹುಂಚಾಗೆ ವಿಸಿಟ್ ಮಾಡ್ತೀನಿ ಅಂತ. ಆ್ಯಂಡ್ ಇಟ್ ವಾಸ್ ಅ ವೆರಿ ಶಾರ್ಟ್ ಪೀರಿಯಡ್ ಆಫ್ ರೈಡ್, ಬಟ್ ಇಟ್ ವಾಸ್ ವೆರಿ ಬ್ಯೂಟಿಫುಲ್. ಸೊ ನಾವು ಹಳೇದು ಕಳೆದಂಥ ಜಾಗ, ನಾವು ಓಡಾಡ್ತಿದ್ದಿದ್ದು ರಸ್ತೆ, ಆಟ ಆಡ್ತಿದ್ದಿದ್ದು ಕೆರೆ ಏರಿ ಮೇಲೆ, ಸೊ ಎಲ್ಲ ನೋಡಿ ತುಂಬ ಖುಷಿ ಆಯಿತು. ಸೊ ನೀವೂ ಅಷ್ಟೇ ಜೀವನದಲ್ಲಿ ಎಲ್ಲೇ ಇರಿ, ಹೇಗೆ ಇರಿ, ಸೊ ನಮ್ಮದು ಮೂಲ ಅನ್ನೋದೇನಿದೆಯಲ್ಲ ಅದನ್ನು ಯಾವತ್ತೂ ಮರಿಬಾರ್ದು. ಆಲ್ ರೈಟ್, ಸೊ ದಿಸ್ ಇಸ್ ನಾಟ್ ದ ಎಂಡ್ ಆಫ್ ದ ವಿಡಿಯೋ. ಇಲ್ಲಿಂದ ನಾನು ಮತ್ತೆ ಕುದುರೆಮುಖಕ್ಕೆ ಆಗುಂಬೆ ವಯ ಮುಂದುವರಿತಾ ಇದ್ದೀನಿ. ಸೊ ಅದನ್ನು ನೀವು ನೆಕ್ಸ್ಟ್ ವ್ಲಾಗಲ್ಲಿ ನೋಡ್ಬೋದು. ಸೊ ಐ ಹೋಪ್ ಯು ಗೈಸ್ ಆರ್ ಲೈಕಿಂಗ್ ಮೈ ವಿಡಿಯೋಸ್. ಇಫ್ ಯು ಡೂ, you know what to do. Give a like and a big thumbs up. I see you in my next video.